ಇಂದಿನ ಇತಿಹಾಸದ ರಾಜ ಮಹಾರಾಜರ ಚಿತ್ರಗಳನ್ನು ನೋಡ್ತಾ ಇದ್ರಿ. ಅದನ್ನೆಲ್ಲ ಚಿತ್ರ ಮಾಡಿದ ಆ ಕಲೆಗಾರ ಎಂತ ಚತುರ. ವಾವ್, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ಹಕ್ಕಿ ಅಂತ ಹಾಡಿ ನವಿಲಂತೆ ನರ್ತಿಸಬೇಕು ಎಂದು ನನ್ನ ಮನ ಹಂಬಲಿಸ್ತಾ ಇದೆ. ಓ ನನ್ನ ಮುದ್ದು ಕೋಗಿಲೆಗಳೇ, ನಾನು ಕೂಡ ನಿಮ್ಮಂತೆ ಹಾಡ್ಲೇನು? ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಸುಂದರಿ ಇದ್ದಳು ಪ್ರೀತಿ ಕೊಂದ ಕೊಲೆಗಾತಿನ ಹೇಳದ ಸ್ಫೂರ್ತಿ. ಇದ್ಯಾವ ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಸುಂದರವಾಗಿ ಕುಹು ಕುಹು ಎಂದು ಹಾಡುತ್ತಿದೆಯಲ್ಲ. ಏನವಳ ರೂಪ, ಸೂರ್ಯನ ಕಿರಣಕ್ಕೆ ಅರಳಿನಿಂತ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಹೀರಿದಂತೆ ಇವಳು ನಾನಿವಳ ಶೀಲದ ಸುಖವನ್ನು ಕದಿಯಲೇಬೇಕು. ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಲೋ ಮಹಾಲಕ್ಷ್ಮಿ ಅವರೇ, ನೀವೇನು ಇಲ್ಲಿ? ಯಾರವರು? ನಾನೇ ನಿಮ್ಮ ತಂದೆಯ ಫ್ಯಾಕ್ಟರಿ ಮ್ಯಾನೇಜರ್ ಮನೋಹರ್. ಓಹೋ, ಅರ್ಥವಾಯ್ತು. ತಾವೇಕೆ ಇಲ್ಲಿಗೆ ಬಂದ್ರಿ? ನಿತ್ಯ ಪಂಜರದಲ್ಲಿ ರಕ್ಷಣೆಯಲ್ಲಿ ಇರಬೇಕಾದ ಅರಗಿಣಿ ಎಂದು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ, ಅದಕ್ಕೆ ಯಾವ ದುಂಬಿಯಾದರೂ ಬಂದು ತುಂಬಿಸಬಹುದು ಅಂತ ರಕ್ಷಣೆಗಾಗಿ ಧಾವಿಸಿ ಬಂದಿರುವೆ. ರಕ್ಷಣೆಗಾಗಿ? ಅದು ನನಗೆ ಆಯ್ತು, ರಕ್ಷಣೆ ಕೊಟ್ಟಾಯ್ತಲ್ಲ, ನೀವೇನೆಂದು ಹೋಗಬಹುದು. ರಕ್ಷಣೆಗಾಗಿ ಬಂದಿದ್ದೇನೆ ಲಕ್ಷ್ಮಿ, ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ, ಹೊರಟು ಹೋಗಲು ಬಂದಿಲ್ಲ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಅಂಗ ಸುಖವನ್ನು ಸವಿಯಲು ಬಂದಿದ್ದೇನೆ. ಏ ಮೂರ್ಖ, ನೋಡರು ಗೊತ್ತು, ಈ ಊರಿನ ಕೋಟದೇಶ್ವರ ಎಮ್ಮೆಲ್ಲ ವೀರನಗೌಡ ತಂಗಿ ಲಕ್ಷ್ಮಿ. ನೀನು ನನ್ನ ಕಡೆಗೆ ತಾಳಿ ಕಟ್ಟಿ ನಿನಗೆಲ್ಲೋ ಭ್ರಮೆ ಇರಬೇಕು ಅನ್ಸುತ್ತೆ. ಭ್ರಮೆ? ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಎಮ್ಮೆಲ್ಲಿಯ ತಂಗಿ ಆಗಿರಬಹುದು, ಆದರೆ ನನ್ನ ಈ ಕಾಮ ಪ್ರೇಮನ ಕಟ್ಟಳಕ್ಕೆ ಯಾವ ಸಮಯವೂ ಅಲ್ಲ. ಮೂಕಳಾಗದೆ ಈ ವನದೇವತೆಯ ಸಾಕ್ಷಿ ಮುಂದೆ ನೀನು ನನ್ನ ಸತಿ ಎಂದು ಒಪ್ಪಿಕೊಂಡು ಬಿಡು. ಕಟ್ಟಿ ಬಿಡುವೆ ಈ ಕರಿಮಣಿಯ ಸರವನ್ನು ನಿನ್ನ ಕೊರಳಿಗೆ. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳೆಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆಲ್ದ ಅಪ್ಪಿ ನಡೆಯುವ ಸಂಸಾರ ತೂತುವಿಂದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ನನ್ನ ಕೊಳಗೆ ತಾಳಿ ನನಗೆ ನೇನು ಹಗ್ಗಕ್ಕೆ ಸಮಾನ. ವಾಹ್ ವಾಹ್ ವಾಹ್, ಲಕ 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 ಲಕ. ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಕ್ಕಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು
ಭ್ರಮೆ ಎಂಬ ನಿದ್ರೆಯಿಂದ ಎದ್ದು ಸದ್ಭಾವನೆಗಳನ್ನು ತುಂಬಿಕೊಂಡು ಈ ಚಲುವ ಚಂದಿರನ ಕೈ ಹಿಡಿಬಾ. ನನ್ನ ಹೃದಯ ಅಂಗಳದ ದೇವತೆ ನೀನಾಗು ಬಾ. ಮೊದಲ ಈ ಮಾತನ್ನ ದೂರ ನಿಂತು ಮಾತಾಡೋದಕ್ಕೆ ಕಲಿ. ಎನ್ನೆಂಬುದು ಭೋಗದ ವಸ್ತು ಅಂತ ನೀ ತಿಳ್ಕೊಂಡಿದ್ದೆ. ನಿಜವಾದರೆ ಇದೇ ಹೆಣ್ಣು ಇವತ್ತು ನಿನ್ನ ಕೊರಳನ್ನ ಕೈಗ ದುರ್ಗಿ ಆಗ್ತಾಳೆ. ಎಚ್ಚರ ಎಚ್ಚರ. ಲೇ ಹೆಣ್ಣೆ, ಕೇಳಿಲಿಯಾ ನಿನ್ನ ದುರ್ಗಾ ಶಕ್ತಿನ ಹೆಣ್ಣಿನ ಕಥೆಯನ್ನ. ಸುರ ಸುಂದರವಾದ ಗಂಡ ತನ್ನ ಕಣ್ಣೆದುರಿಗೆ ಇದ್ದರು ಮರೆಮಾಚಿ ತನ್ನ ಕಾಮದ ಸುಖವನ್ನು ತೀರಿಸಿಕೊಂಡು ಬರುವ ಹಾದರದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಮದುವೆಗೆ ಮುಂಚೆ ನಾನೇ ಮಹಾಗರತಿ ಎಂದು ಗರ್ಭವನ್ನು ಧರಿಸಿ ಮತ್ತೊಬ್ಬನ ಮಡದಿಯಾಗಿ ಬೋಧ್ ಕೊಡುವ ಹಾದರದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವಸ್ಥಾನಕ್ಕೆ ಹೋಗಿ ಬರುತ್ತೆ ಅಂತೇಳಿ ರಂಗು ರಂಗಿನ ಬಟ್ಟೆಗಳನ್ನು ಧರಿಸಿಕೊಂಡು ಆ ದೇವಸ್ಥಾನದ ಪೂಜೆಯಲ್ಲಿ ತನ್ನ ಕಾಮದಾಹವನ್ನು ತೀರಿಸಿಕೊಂಡು ಬರುವ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಸೀದಗೆಟ್ಟ ಹೆಣ್ಣೆಂದು ನಿನ್ನದೇ ಆದ ಒಂದು ಹೊಸ ಚರಿತ್ರೆಯನ್ನು ಬರೆದು ಬಿಸಾಕಿ ಬಿಡುವೆ ಈ ಸಮಾಜದ ಮುಂದೆ. ನೀನು ಎಚ್ಚರ. ಓಕೆ, ಹಾಗಾದ್ರೆ ಇದೇ ನಿನ್ನ ನಿರ್ಧಾರವೇ? ನಿರ್ಧಾರವೆಂದು ಕೇಳುತ್ತೀಯಲ್ಲ ಲಕ್ಷ್ಮಿ. ಎಂದು ನಿನ್ನ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ಆಗಿ ನಿಂತೆನೋ ಅಂದೇ ನಿನ್ನನ್ನು ನನ್ನ ನಿತ್ಯ ಹೃದಯದಲ್ಲಿ ಇಟ್ಟುಕೊಂಡು ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಕಿತ್ತೆಸೆಯಬೇಡ ಪ್ಲೀಸ್. ಒಂದು ವೇಳೆ ಅದನ್ನೇ ಕಿತ್ಕೊಂಡ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಶೀಲವನ್ನು ತಿಂದು ಸಿಪ್ಪೆಯಂತೆ ಮಾಡಿ ಬಿಸಾಕಿ ಬಿಡುವೆ ಈ ಸಮಾಜದ ಮುಂದೆ. ನೀನು ಎಚ್ಚರ. ಎಚ್ಚರ ಹೇಳುವ ಹುಚ್ಚು ಕಾಣುತ್ತೆ. ಮುಚ್ಚೋ ಬಾಯ್ನ. ಈ ನಿನ್ನ ಕಠೋರವಾದ ಮಾತಿಗೆ ಹೆದರಿ ಈ ನನ್ನ ಶೀಲದ ಪವಿತ್ರತೆಯನ್ನು ಹಾಳು ಮಾಡೋದಕ್ಕೆ ಈ ಹೆಣ್ಣೆನ್ನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲವೋ ಈ ನಾಡನ್ನೇ ಆಡುವ ನಾಡುಗಳ ದೊರೆ ಮಗಳಿದ್ದೇನೆ. ಬಾರ ಮುಂದಕ್ಕೆ ನೋಡ್ತೀನಿ. ನನ್ನ ಗಂಡಸ್ತನಕ್ಕೆ ಸವಾಲು ಹೆಣ್ಣೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕರವಾಗಿರುವ ನಾನು ಇಂದು ನಿನ್ನ ಶೀಲದ ಸುಖವನ್ನು ಉಣ್ಣದೆ ಬಿಡಲಾರ ಈ ಮನೋಹರ್. ಬರೆದೆ ಬಾ. ಕೈ ಬಿಡಲೇ ನಿರುಪರಾಧಿಯನ್ನನ್ನು. ನನ್ನ ವಿಷಯದಲ್ಲಿ ಭಾಗಿಯಾಗೋದಕ್ಕೆ ಬಂದಿರುವ ನೀರೇ ಬಚ್ಚ. ಭಾರತದ ಆರ್ಯನ ಹಾರ್ಯರ ಗೊರಜತನಿಗೆ ತಕ್ಕಿ ಮಾಡವರ ಕಣ್ಣ ಕೀಳುವ ಕುರಿಗಾರ ಬೀರ ಸಂಗೊಳ್ಳಿ ರಾಯನ ಔಷಧ ಸೂರ. ಲೇ ಬೀರ, ಸತ್ತು ಹೋದವರ ಹೆಸರನ್ನು ನೆನೆಸಿಕೊಂಡು ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ ನಾನೆಂದು ಹೇಳಿ ನನ್ನೆದೆ ತಟ್ಟಿ ನಿಂತವರನ್ನ ಎಂದು ಬಿಟ್ಟಿಲ್ಲ ಈ ಮನೋಹರ್. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ. ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಕೋರಿಯನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲು ನಾನೇನು ಹೇಡಿಯಲ್ಲ. ಹೆಣ್ಣಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಹೆಣ್ಣಂದರೆ ನಮ್ಮ ಕರ್ನಾಟಕ ಬಾವುಟ, ಹಳದಿ ಕೆಂಪು ಚಿಹ್ನೆ, ಅರಿಸಿನ ಕೂಕಮ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದರೆ ನಾವು ಸುಮ್ಮನೆ ಬಿಡುವುದಿಲ್ಲ.
ಅಂತದರಲ್ಲಿ ನಿಜವಾಗಿ ಹೆಣ್ಣನೆ ಮುಟ್ಟಿದೆ ಅಂದ ಮೇಲೆ ನಿನ್ನನ್ನು ಈ ಕುರಿಗೋರ ಕೊಡ್ಡಿಯಿಂದಲೇ ಕಚ ಕಚಡೆ ಕಡಿದು ಹಾಕಿ ಬಿಡವೆ ಪಾರ್ಲೆ ಕಂಡು ಸಾಗಿ ಒಳಗೆ ಬೇಡ ಬೀರ ಬೇಡ, ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ. ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಮೇಲಕ್ಕೆ ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಗರಡಿದ್ದೇನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲನ್ನು ಕುಡಿದು ನಿನ್ನ ಎದೆಗೆ ಗುತ್ತುವ ಟಗರಿದ್ದೇನೆ. ಟಗರು ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗುವುದಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ ಮಗನೇ. ಮುಂದೆ ಈ ನನ್ನ ಚದುರಂಗದಾಟದಲ್ಲಿ ನಿನ್ನ ಕುರಿ ಹೇಗೆ ನೆಲ ಕತ್ತುತ್ತೆ ಅಂತ ನಾನು ನೋಡ್ತೀನಿ. ಬರ್ತೀನಿ ಮಗನೇ. ದಟ್ ಈಸ್ ಮನೋಹರ್. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದವರನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲೆಲ್ಲ ಬರಬಾರ್ದು, ಹೋಗಿಬಿಡು ಮನೆ ಕಡೆಗೆ. ನಾನು ಈ ಊರಿನ MLA ವೀರನಗೌಡನ ತಂಗಿ ಲಕ್ಷ್ಮಿ ಅಂತ. ನನ್ನನ್ನು ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ನನ್ನ ಶರಣಾರ್ಥಿಗಳು. ಓಹೋ, ಪಂಜರದಲ್ಲಿಟ್ಟು ಸಾಕಿದೆ ನಿನಗೆ ಈ ಪರಿಸ್ಥಿತಿ ಇರಲಿ. ನೀಲಿ ಬೀರೇಶ್, ಈ ನಿಮ್ಮ ಶೌರ್ಯ ಧೀರತನಕ್ಕೆ ನಾನೀಗ ಮನಸೋತು ಹೋಗಿದ್ದೇನೆ. ನೀವೀಗ ನನ್ನ ಕೊಳಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕು ಅಂತ ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ, ಪ್ಲೀಸ್. ಛೇ ಎದ್ದೇಳಮ್ಮ, ಎಂತ ನಿನ್ನ ನಿರ್ಧಾರ? ಮೊದಲೇ ನಿನ್ನ ಅಣ್ಣ ನನ್ನ ಭದ್ರವೈರಿ. ಅದಲ್ಲದೆ ನೀನು ಬಹಳ ಸಾಲಿ ಕಲ್ತಕ್ಕಿ. ನಾನು ಶಾಲೆಯನ್ನು ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತನ್ನು. ಚೇಚಿ, ದಯವಿಟ್ಟು ಆ ಮಾತನಾಡಬೇಡಿ. ಪ್ರೀತಿ ಮುಂದೆ ಯಾವ ಅಂತಸ್ತು ಇಲ್ಲ. ನಾನು ಕಲಿತವಳಾದರೇನು, ಶ್ರೀಮಂತನ ತಂಗಿ ಆದರೇನು, ಸದಾ ನಿಮ್ಮ ಚರಣ ದಾಸಿಯಾಗಿ ನಿನ್ನ ಕುರಿ ಮರಿಗಳನ್ನು ಕಾಯ್ದು ನಿಮ್ಮ ಹೆಸರು ತರ್ತೀನಿ. ಇದು ನನ್ನಾನೆ, ಪ್ಲೀಸ್ ನನ್ನ ಕೈ ಬಿಡಬೇಡಿ. ಅಯ್ಯೋ ಶಿವ, ಆಣೆ ಪ್ರಮಾಣ ಮಾಡೇ ಬಿಟ್ಟೆಯಾ? ಅಯ್ಯೋ ಮಾರುತೇಶ, ಹೇಗ ಮಾಡಲಪ್ಪ? ಈ ವಿಷಯ ಆದರೂ ಅಣ್ಣನಿಗೆ ಹೇಳುವುದಾದರೆ ಹೇಗೆ? ಇದು ಒಳ್ಳೆಯ ಕವಿರತ್ನ ಕಾಳಿದಾಸನ ಕಥೆ ಇತ್ತಲ್ಲ. ಅಂದು ಕಾಳಿದಾಸನ ಹೆಂಡತಿಯವನನ್ನ ಕವಿ ರತ್ನನಾಗಿ ಮಾಡಿದಳು. ಈಗ ನಿನ್ನ ಹೆಂಡತಿಯಾಗಿ ಬರುವ ನಾನು ನಿನ್ನನ್ನು ಈ ನಾಡಿನ ರಾಜನನ್ನಾಗಿ ಮಾಡ್ತೀನಿ. ಬಾ ರಾಜ. ಇದು ಸತ್ಯವೇ? ಇದನ್ನು ನಾನು ನಂಬಲೇ? ನಂಬು. ನನ್ನಾನೆ, ನಿಮ್ಮನೆ, ನನ್ನ ಕುಲದೇವರ ಮೇಲಾನೆ, ಪ್ಲೀಸ್ ನನ್ನ ನಂಬು. ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನೇ ಕೇಳಿಯಾಗುವುದು. ಆಯ್ತು.